ಕಶ್ಯಪರ ಸಮಾಧಿ ಸ್ಥಿತಿಯಲ್ಲಿರುವಂತಹ ಕಶ್ಯಪರ ದೇಹವನ್ನ ದಿವ್ಯವಾದಂತಹ ಒಂದು ತೇಜಸ್ಸು ಪ್ರವೇಶಿಸಿದೆ. ತಾವು ಬಹುಕಾಲದಿಂದ ಮಾಡಿದ ತಪಸ್ಸಿದ ಫಲವನ್ನ ಯೋಗಶಕ್ತಿಯಿಂದ ಅದಿತಿಯ ಗರ್ಭದಲ್ಲಿ ಕಶ್ಯಪರಿಟ್ಟರನ್ನು. ಆಗ ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿದರು. ಶ್ರಾವಣ ಶುಕ್ಲ ದ್ವಾದಶಿ ಸಿಂಹ ಮಾಸ ಮಧ್ಯಾಹ್ನದ ಕಾಲ ಶ್ರವಣ ನಕ್ಷತ್ರ. ಈ ಕಾಲದಲ್ಲಿ ಭಗವಂತ ಅದಿತಿಯ ಅದಿತಿ ಕಶ್ಯಪರ ಸಮೀಪದಲ್ಲಿ ಪ್ರಕಟನ. ಇದನ್ನು ವಿಜಯ ದ್ವಾದಶಿ ಅಥವಾ ದಧಿವಾಮನ ಜಯಂತಿ ಎನ್ನುವುದಾಗಿ ಕರೆಯುತ್ತಾರೆ. ಮೊದಲು ಮೂಲ ರೂಪದಲ್ಲಿ ಹರಿ ಪ್ರಕಟನಾದ, ಅನಂತರ ಒಟ್ಟುವಾಗ ಮೊದಲಿನ ಹರಿ ಮೂಲ ರೂಪದಲ್ಲಿ ಅದಿತಿ ಕಶ್ಯಪನು ದರ್ಶನ ಧನಸ್ಸನ್ನು ಹಿಡಿದುಕೊಂಡು ಹರಿ ಪ್ರಕಟನ. ಅನಂತರ ಉಟುರೂಪವನ್ನು ತಾಳಿ ದೇವ ದುಂದುಭಿಗಳು ಮೊಳಗಿದವರು. ನಾರದ ತುಂಬುರರು ಗಾಯನ ಹಾಡಿದರು. ಪುಷ್ಪವೃಷ್ಟಿಯಾಯಿತು. ಸಾಕ್ಷಾತ್ ಸೂರ್ಯನೇ ಬಂದು ಒಟುವಾದಂತಹ ಆ ವಾಮನನಿಗೆ ಮೊದಲು ಅವನಿಗೆ ಒಂದು ಜಾತಕರ್ಮವನ್ನು ಮಾಡ್ತಾನೆ. ಮುಟ್ಟೇ ಇಲ್ಲದಂತಹ ಆ ಭಗವಂತನಿಗೆ, ಅಜಾತನಾದಂತಹ ಭಗವಂತನಿಗೆ ಜಾತಕರ್ಮ ಮಾಡಿದ. ಮತ್ತೆ ಹೆಸರಿಟ್ಟು ವಾಮನ ಅಂತ ಹೆಸರಿಟ್ಟು, ವಾಮನ ಮತ್ತು ಭಾಮನ ಅನ್ನುವಂತಹದ್ದು ಅತಿ ಸುಂದರವಾದಂತಹ ಹೆಸರುಗಳು. ಅದರ ಅರ್ಥವೂ ಹಾಗೆ, ಎಲ್ಲ ಸ್ತ್ರೀಯರ ಸೌಂದರ್ಯವನ್ನ ನಿಯಮಿಸುವಂತಹ ಭಗವಂತನ ರೂಪಕ್ಕೆ ವಾಮನ ಅಂತ ಹೆಸರನ್ನು, ಎಲ್ಲ ಪುರುಷರ ಸೌಂದರ್ಯವನ್ನು ನಿಯಮಿಸುವಂತಹ ಭಗವಂತನ ರೂಪಕ್ಕೆ ಭಾಮನ ಅಂತ ಹೆಸರು.
ಹೀಗೆ ಒಂದು ಹೆಸರಿಡಬೇಕಾದ್ರೆ ಅದಕ್ಕೊಂದು ಅರ್ಥ ಇರಬೇಕು. ನಮ್ಮಲ್ಲಿ ಆ ಒಂದು ಪದ್ಧತಿ ಇತ್ತು. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಚಕಾರದಿಂದ ಚಂದ್ರ ಅಥವಾ ಚಂದ್ರಿಕಾ, ಭರಣಿ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಲಕ್ಷ್ಮಣ ಅಥವಾ ಲೀಲಾ ಹೀಗೆ, ಅಥವಾ ವಾರದಿಂದ ಹಿಡಿದು ಹೆಸರಿಡುವಂತ ಪದ್ಧತಿಯೂ ಉಂಟು. ಅದು ಗ್ರಾಮೀಣ ಭಾಗದಲ್ಲಿಯೂ ಇತ್ತು. ಆದಿತ್ಯವಾರ ಹುಟ್ಟಿದ್ರೆ ಐತ ಅಂತ ಹಿಡ್ತಿದ್ರು, ಇಲ್ಲಿ ಸೋಮವಾರ ಹುಟ್ಟಿದ್ರೆ ಹೋಮೆ, ಮಂಗಳವಾರ ಅಂಗಾರ, ಬುಧವಾರ ಬೂದೆ ಹೀಗೆ ಅಂತ ಒಂದು ಕಾರಣವೇ. ಹೆಸರು ಏನನ್ನ ನಾವು ಇಡ್ತೇವೆ ಅದು ಸಾರ್ಥಕವಾಗಿರ್ಬೇಕು, ಅದಕ್ಕೊಂದು ಅರ್ಥವೇ. ವಾಮನ ಎನ್ನುವಂತ ಹೆಸರು ಹೀಗೆ ಆ ಹೆಸರನ್ನು ಇಟ್ಟರು. ನಾಮಕರಣವಾಯಿತು, ಉಪನಯನ ಆರಂಭ ಆಯಿತು. ಸೂರ್ಯನೇ ಬಂದು ವಾಮನನ ಮುಂಭಾಗದಲ್ಲಿ ಗಾಯತ್ರಿ ಮಂತ್ರವನ್ನ ಜಪಿಸಿ ಹೊರಟೋ ಗಾಯತ್ರಿ ಉಪದೇಶ ಆಯ್ತು. ಉಪದೇಶದ ಹಾಗಾಯ್ತು ಅಷ್ಟೆ. ನಮ್ಮಲ್ಲಿ ಉಪನಯನ ಆಗದೆ ತಂಜಾವೂರಿನಿಂದ ವಾದ್ಯ ಬರುತ್ತೆ, ಆನಂತರ ಬಸೂರಿನಿಂದ ತಟ್ಟಿದಾಯವರು. ಆದ್ರೆ ಅಪ್ಪ ಮಗನಿಗೆ ಗಾಯತ್ರಿಯನ್ನು ಹೇಳುವಾಗ ಅಪ್ಪನಿಗೆ ಗಾಯತ್ರಿ ಬರುತ್ತೆ, ಪೂರೈತು ಹೇಳಿ ಬರುತ್ತೆ. ಇಂಥ ಪರಿಸ್ಥಿತಿ ಒಂದು ಒಂದು ಕಡೆಯಲ್ಲಿ ಹಾಗೆ ಆಯ್ತು. ಅಪ್ಪ ಹೇಳಿದ್ನಂತ, ಒಂದು ಉಪಕಾರ ಮಾಡಿದ್ರಿ ನೀವು ಅಂತ, ಏನು ವಸ್ತ್ರವನ್ನು ನನಗೆ ಮುಚ್ಚಿ ಹಾಕಿದ್ದೀರಿ, ಅವನ ಕಿವಿಯಲ್ಲಿ ಮಾತ್ರ ಹೇಳಿ ಕೇಳಿದ್ದೀರಿ ಅಂತ. ಇವನಿಗೆ ಗಾಯತ್ರಿ ಹೇಳುತ್ತೆ. ಗಾಯತ್ರಿ ಮಂತ್ರದ ಜಪವನ್ನು ಬಿಟ್ಟರೆ ಪುನಃ ಸಂಸ್ಕಾರ ಮಾಡತಿ ಅಂತ, ಪುನಃ ಉಪನಯನ ಮಾಡ್ಬೇಕಂತ. ಅಂತೂ ಉಪನಯನವಾಯಿತು. ಈ ಕಶ್ಯಪ ಋಷಿಗಳು ಅಜಿನವನ್ನ ಸುತ್ತಿದ್ರು. ಚತುರ್ಮುಖ ಬ್ರಹ್ಮ ಬಂದು ಕಮಂಡಲವನ್ನು ಕೊಟ್ಟ. ಸಪ್ತರ್ಷಿಗಳು ಕುಶವನ್ನು ನೀಡಿದರು. ಸರಸ್ವತಿ ದೇವಿ ಅಕ್ಷಮಾಲೆಯನ್ನು ನೀಡಿದರು. ವರುಣ ಭಿಕ್ಷಾಪಾತ್ರೆಯನ್ನ ನೀಡಿದ. ಬ್ರಹ್ಮದೇವರು ಕಮಂಡಲವನ್ನ ನೀಡಿದರು. ಚಂದ್ರ ದಂಡವನ್ನು ನೀಡಿದ್ರಂತೆ. ಆಕಾಶಾಭಿಮಾನಿ ದೇವತೆಗಳು ಕೊಡೆಯನ್ನು ನೀಡಿದರು, ಚಕ್ರವನ್ನು ನೀಡಿದರು. ಹೀಗೆ ಬ್ರಹ್ಮಚಾರ್ಯ ಸಂಪೂರ್ಣವಾದಂತಹ ಒಂದು ರೂಪ ಅಲ್ಲಿ ಸಂಪನ್ನ ಮಾಡಿತು. ಹೀಗೆ ಎಲ್ಲ ಬ್ರಹ್ಮಚಾರ್ಯ ಲಕ್ಷಣಗಳಿಂದ ಕೂಡಿದಂತಹ ವಾಮನ ಸಪ್ತರ್ಷಿಗಳಿಂದ ಬ್ರಹ್ಮಜ್ಞಾನಿಗಳಿಂದ ಕೂಡಿಕೊಂಡು ನರ್ಮದಾ ತೀರದಲ್ಲಿ ಆ ಬಲಿಯಿಂದ ನಡೆಸುತ್ತಿರುವಂತಹ ಯಜ್ಞಕ್ಕೆ ಭೃಗುಕಚ್ಛ ಎನ್ನುವುದಾಗಿ ಹೆಸರಿರುವಂತಹ ಸ್ಥಳಕ್ಕೆ ನಡೆದು ಬಂದ ಬಂದಂತಹ ಆ ವಾಮನನ್ನ ನಮಸ್ಕರಿಸಿ ಬಲಿ ಸ್ವಾಗತಿಸ್ತಾ ಇದ್ದಾರೆ.